ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇಂದು ನಾನು ನಿಮಗೆ ತಾಯಿಯ ಎದೆಹಾಲಿನ ಮಹತ್ವದ ಕುರಿತು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಇದರಲ್ಲಿ ನಿಮ್ಮ ಎದೆಹಾಲು ನಿಮ್ಮ ಶಿಶುವಿಗೆ ಸಾಕಾಗ್ತಿದೆಯಾ ಅಥವಾ ಸಾಲದ, ನಿಮ್ಮ ಅಥವಾ ಶಿಶುವಿನ ಆರೋಗ್ಯ ಸರಿ ಇಲ್ಲದಾಗಲೂ ಶಿಶುವಿಗೆ ಎದೆಹಾಲು ಕುಡಿಸಬಹುದಾ, ಹಾಗೆ ಎದೆಹಾಲು ಕುಡಿಸಿದ್ದಾಯಿತು ಆಮೇಲೇನು, ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಎದೆಹಾಲಿನ ಮಹತ್ವ ಏನು ಅಂತ. ಶಿಶು ಹುಟ್ಟುದಾಗಿನಿಂದ 6 ತಿಂಗಳವರೆಗೆ ಕೇವಲ ತಾಯಿಯ ಎದೆಹಾಲನ್ನ ಮಾತ್ರ ಕೊಡಬೇಕು. ತಾಯಿಯ ಎದೆಹಾಲು ಮಗುವಿಗೆ ಸುರಕ್ಷಿತ, ಅತ್ಯಂತ ಒಳ್ಳೆಯ, ಹೆಚ್ಚುವರಿ ಖರ್ಚಿಲ್ಲದ ಮತ್ತು ಉತ್ತಮ ಆಹಾರವಾಗಿದೆ. ಬೇರೆ ಯಾವುದನ್ನಾದರೂ ಕುಡಿಸುವುದರಿಂದ ಸೋಂಕುಗಳು ಆಗಬಹುದು. ಹಾಗಾದರೆ ಏನು ಕುಡಿಸ್ಬಾರ್ದು? ಹಸುವಿನ ಹಾಲು, ಜೇನುತುಪ್ಪ, ಗ್ರೈಪ್ ವಾಟರ್, ಸಕ್ಕರೆ ನೀರು ಅದು ಪದ್ಧತಿಯಾಗಿದ್ದರೂ ಸಹ ಕೊಡಬೇಡಿ. ವೈದ್ಯರು ಸಲಹೆ ಕೊಡದೆ ಹೊರತು ಪೌಡರ್ ಹಾಲು, ಪ್ಯಾಕೆಟ್ ಅಥವಾ ಡಬ್ಬಿಯಲ್ಲಿರುವ ಹಾಲನ್ನು ಸಹ ಕೊಡುವುದು ನಿಷಿದ್ಧ. ಹಾಗಾದರೆ ಯಾವಾಗ ಎದೆಹಾಲನ್ನ ಕುಡಿಸ್ಬೇಕು? ಹೆರಿಗೆ ಆದ ತಕ್ಷಣ ತಾಯಿಯ ಮೊದಲ ಗಟ್ಟಿಯಾದ ಹಳದಿ ಹಾಲನ್ನು ತಪ್ಪದೆ ಕುಡಿಸಿ. ಅದು ಮಗುವಿಗೆ ಅಮೃತ ಇದ್ದಂತೆ. ಹಳದಿ ಬಣ್ಣ ಎಂದರೆ ಹಾಲು ಹಳೆಯದು ಅಥವಾ ಹಳಸಿದೆ ಎಂದಲ್ಲ. ಅದು ಪೋಷಕಾಂಶಗಳಿಂದ ಸಮೃದ್ಧವಾಗಿರುವುದರಿಂದ ಹಳದಿ ಬಣ್ಣವಿರುತ್ತದೆ. ಶಿಶುವಿಗೆ ಬೇಕಾದಾಗಲೆಲ್ಲ ಅಥವಾ ಪ್ರತಿ 2-3 ಗಂಟೆಗೊಂದು ಸಲ ರಾತ್ರಿಯೂ ಸಹ ಎದೆಹಾಲು ಕುಡಿಸಿ. ಹಾಗಾದರೆ ಈ ಪ್ರಶ್ನೆನ ನೋಡೋಣ. ಶಿಶುವಿಗೆ ಬೇಕಾದಷ್ಟು ಎದೆಹಾಲು ಸಿಗುತ್ತಿದೆಯಾ? ಅದು ಹೇಗೆ ಗೊತ್ತು ಮಾಡ್ಕೊಳ್ಳೋದು ಅಂದರೆ, ಶಿಶುವು ದಿನಕ್ಕೆ 6-8 ಬಾರಿ ಮೂತ್ರ ಮಾಡುತ್ತಿದ್ದರೆ ಮತ್ತು ತೂಕ ಸರಿಯಾಗಿ ಹೆಚ್ಚಾಗುತ್ತಿದ್ದರೆ ಎದೆಹಾಲು ಚೆನ್ನಾಗಿ ಕುಡಿಯುತ್ತಿದೆ ಎಂದರ್ಥ. ಹಾಗಾದರೆ ಶಿಶುವಿಗೆ ಬೇಕಾದಷ್ಟು ಎದೆಹಾಲು ಸಿಗುತ್ತಿದೆ ಎಂದರ್ಥ, ಸರಿನಾ? ಮತ್ತು ಎದೆಹಾಲು ನಿಮ್ಮ ಅಥವಾ ಶಿಶುವಿನ ಆರೋಗ್ಯ ಸರಿ ಇಲ್ಲದಾಗಲೂ ಶಿಶುವಿಗೆ ಎದೆಹಾಲು ಕುಡಿಸಲೇಬೇಕಾ ಅಂತ ಕೇಳಿದ್ರೆ ಹೌದು. ಇದು ಸಂಪೂರ್ಣ ಸುರಕ್ಷಿತ ಅಲ್ಲದೆ ತ್ವರಿತ ಚೇತರಿಕೆಗೆ ಸಹಕಾರಿ ಆಗುತ್ತದೆ. ಎದೆಹಾಲು ಕುಡಿಸುವ ಸರಿಯಾದ ಭಂಗಿ ಏನು ನೋಡೋಣ. ನಿಮಗೆ ಆರಾಮದಾಯಕ ಭಂಗಿಯಲ್ಲಿ ಎದೆಹಾಲನ್ನ ಕುಡಿಸಿ. ಕುಳಿತುಕೊಂಡು ಅಥವಾ ಮಲಗಿಕೊಂಡು, ಹಾಗೆ ಚಿತ್ರದಲ್ಲಿ ತೋರಿಸಿರುವ ಹಾಗೆ ವಿವಿಧ ಭಂಗಿಗಳನ್ನ ಉಪಯೋಗಿಸ್ಕೊಂಡು ನೀವು ಎದೆಹಾಲನ್ನ ಕುಡಿಸ್ಬೋದು. ಶಿಶು ಸರಿಯಾಗಿ ಎದೆಹಾಲು ಕುಡಿತಿದೆಯಾ ಅದನ್ನು ಪರಿಶೀಲಿಸಬೇಕು ಅಂದರೆ, ಶಿಶು ಬಾಯಿ ದೊಡ್ಡದಾಗಿ ತೆಗೆದು ಸ್ತನವನ್ನು ಹಿಡಿದಿರಬೇಕು. ಶಿಶು ಬಾಯಿ ದೊಡ್ಡದಾಗಿ ತೆಗೆದು ಸ್ತನವನ್ನು ಹಿಡಿದಿರಬೇಕು. ಕೆಳಭಾಗದಲ್ಲಿ ಶಿಶುವಿನ ಗಲ್ಲ ಸ್ತನವನ್ನು ಮುಟ್ಟಿರಬೇಕು. ಶಿಶುವಿನ ಕೆಳಗಿನ ತುಟಿ ಹೊರಭಾಗಕ್ಕೆ ತಿರುಗಿರಬೇಕು. ಶಿಶು ಸರಿಯಾಗಿ ಉಸಿರಾಡಲು ಮೂಗು ಹೊರಗಿರಬೇಕು. ಮೊಲೆ ತೊಟ್ಟು ಮತ್ತು ಸ್ತನದ ಕಪ್ಪು ಭಾಗ ಪೂರ್ಣವಾಗಿ ಶಿಶು ಬಾಯಲ್ಲಿ ಹೋಗಬೇಕು. ಒಂದು ವೇಳೆ ತಾಯಿಯ ಸ್ತನದ ಕಪ್ಪು ಭಾಗ ಹೊರಗೆ ಕಂಡರೆ ಶಿಶುವಿಗೆ ಬೇಕಾದಷ್ಟು ಹಾಲು ಸಿಗುತ್ತಿಲ್ಲ ಮತ್ತು ಮೊಲೆ ತೊಟ್ಟಿಗೆ ಗಾಯ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಸರಿನಾ? ನೋಡ್ಕೊಂಡ್ರಲ್ವಾ, ಶಿಶು ಸರಿಯಾಗಿ ಎದೆಹಾಲು ಕುಡಿತಿದೆಯಾ ಅಥವಾ ಇಲ್ವಾ ಅನ್ನೋದು ಶಿಶುವಿನ ಪೊಸಿಷನ್ ಮೇಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾದರೆ ಎದೆಹಾಲು ಕುಡಿಸುವ ವಿಧಾನ ಮತ್ತು ತಪ್ಪು ಕಲ್ಪನೆಗಳೇನು? ಎದೆಹಾಲು ಕುಡಿಸುವ ವಿಧಾನ ಮತ್ತು ತಪ್ಪು ಕಲ್ಪನೆಗಳೇನೇನು ಅಂದರೆ, ಎದೆಹಾಲು ಕುಡಿಸಾಯಿತು ನಂತರ ತೆಗೆಸ್ಬೇಕಾ, ಇದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಶಿಶುವಿಗೆ ಹಾಲು ಕುಡಿಸುವಾಗ ನೀವು ಹಾಲಿನ ಜೊತೆ ಸ್ವಲ್ಪ ಗಾಳಿ ಹೊಟ್ಟೆಯಲ್ಲಿ ಸೇರ್ಕೋತದೆ. ತೇಗಿಸ್ದಾಗ ಏನಾಗುತ್ತೆ, ಆ ಗಾಳಿ ಹೊಟ್ಟೆಯಿಂದ ಆಚೆ ಹೋಗುತ್ತದೆ. ತೇಗಿಸುವುದರ ಉಪಯೋಗಗಳನ್ನು ನೋಡ್ತಾ ಹೋಗೋಣ. ಈಗ ಹಾಲು ಕುಡಿಯುವಾಗ ನಿಮಗೆ ಹೊಟ್ಟೆಗೆ ಗಾಳಿ ಸೇರಿಕೊಂಡಿರುತ್ತೆ. ತೇಗಿಸಿದಾಗ ಆ ಗಾಳಿ ಹೊಟ್ಟೆಯಿಂದ ಆಚೆ ಬರುತ್ತೆ. ಅದ್ರ ಜೊತೆಗೆ ಹಾಲು ತೇಗಿಸಿದ್ದು ಹಾಗೆ ಗಂಟ್ಲಲ್ಲಿದ್ದಾಗ ಮಗುವಿಗೆ ವಾಂತಿ ಆಗೋ ಸಾಧ್ಯತೆಗಳಿರುತ್ತೆ. ಉಸಿರಾಟ ಕಟ್ಟೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಶಿಶು ಇನ್ನು ಹೊಟ್ಟೆಲಿರೋ ಗಾಳಿ ಹೊರಗಡೆ ಬಂದಾಗ ಶಿಶು ಚೆನ್ನಾಗಿ ಹಾಲು ಕುಡಿತದೆ. ಹೆಚ್ಚು ಹಾಲು ಕುಡ್ದಂಗೆ ಮಗುದು ಆರೋಗ್ಯ ಚೆನ್ನಾಗಾಗುತ್ತೆ, ತೂಕ ಹೆಚ್ಚಾಗುತ್ತೆ, ಮಗು ಆರಾಮದಾಯಕವಾಗಿ ಅಂದರೆ ಕಂಫರ್ಟಬಲ್ ಆಗಿರುತ್ತೆ. ತೇಗಿಸುವ ಹಂತಗಳೇನೇನು? ನಿಮಗೆಲ್ಲ ಇದು ಗೊತ್ತೇ ಇರುತ್ತೆ. ಮಗುನ ಹೆಗ್ಲು ಮೇಲೆ ಹಾಕೋತೀರ. ಹೆಗ್ಲು ಮೇಲೆ ಹಾಕ್ಕೊಂಡು
ಮಗು ತಲೆನ ಒಂದು ಕಡೆ ಟರ್ನ್ ಮಾಡಿ ಕೈನ ಬಟ್ಲಂತೆ ಇಟ್ಕೊಂಡು ಬೆನ್ನ ಮೇಲೆ ಮೃದುವಾಗಿ ತಡ್ತಾ ಹೋಗಬೇಕು. ಎಲ್ಲಿವರೆಗೂ ತಡ್ತೀರಾ ಅಂತಂದರೆ ಮಗು ಎಲ್ಲಿವರೆಗೂ ತೇಗುತ್ತೆ ಅಲ್ಲಿವರೆಗೂ ತಡ್ತಾ ಹೋಗಬೇಕು. ಇಲ್ಲಾಂದರೆ ಮಗು ಹಾಲು ಕುಡ್ದಿರೋದನ್ನಾದರೂ ನೀವು ಗಮನಿಸಬೇಕು. ಎದೆ ಹಾಲು ಕುಡಿಸುವುದರ ಬಗ್ಗೆ ಏನೇನು ತಪ್ಪು ಕಲ್ಪನೆಗಳಿದೆ ಅಂತಂದರೆ, ಹೆರಿಗೆಯ ನಂತರ ಬಾಣಂತಿ ಧಾನ್ಯಗಳು ತರಕಾರಿಗಳನ್ನ ತಿನ್ನಬಾರ್ದು ಅಥವಾ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ನೀವು ಕೇಳಿರ್ಬೋದು, ಆದರೆ ಇದೆಲ್ಲ ನಿಜ ಅಲ್ಲ. ಬಾಣಂತಿಗೆ ಸರಿಯಾಗಿ ಎದೆ ಹಾಲು ಬರಬೇಕು ಅಂದರೆ ಅವ್ರು ಪೌಷ್ಟಿಕಾಂಶ ಇರೋ ಆಹಾರನ ತಿನ್ನಬೇಕು ಮತ್ತು ಹೆಚ್ಚುವರಿ ನೀರು ಕುಡಿಬೇಕು. ನೆನಪಲ್ಲಿ ಇಟ್ಕೋಬೇಕಾಗಿರೋ ಅಂಶ ಏನು ಅಂದರೆ, ಮೊದಲು ಒಂದು ಸ್ತನದಿಂದ ಹಾಲು ಕುಡಿಸಿ ಅದು ಖಾಲಿ ಆದ ನಂತರ ಇನ್ನೊಂದು ಸ್ತನಕ್ಕೆ ಬದಲಾಯಿಸಿ, ಮುಂದಿನ ಸಲ ಹಾಲು ಕುಡಿಸುವಾಗ ಇನ್ನೊಂದು ಸ್ತನದಿಂದ ಕುಡಿಸಿ. ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಮತ್ತು ನಿಮ್ಮ ಬಾಣಂತಿಯರಿಗೆ, ಎಸ್ಪೆಷಲಿ ಬಾಣಂತಿಯರಿಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಧನ್ಯವಾದಗಳು.